ದೇವ್ರ ಸಿಕ್ಕಿಲ್ಲತ್ತ ಶಾಸ್ತ್ರ ಹೇಳ್ತಾವ ಸ್ವಚ್ಛ ಬರ್ದಿಟ್ಟಾರಲ್ಲ ಶಂಕ ಹೊಡಿದಾನಂದ್ಲೆ ಮತ್ತ ತಪ್ಪು ತಿಳ್ಕೊಂಡಿರಿ ಒಳಗೆ ಶಂಕದಾಗ ಶಂಕ ಪರ್ಕದಾವ ವರ್ಷಕ್ಕೊಮ್ಮೆ ನಿಂತು ಶಂಕ ಹೊಡಿತಿರ್ಲಿ ಯಾವ್ದು ನಡಬಾರಕ ಬೆಂಕಿ ಹಚ್ಚಿ ಆ ಶಂಕ ಬೇರೆ ಅದು ಹೌದ್ರಿ ಯಾವ್ದು ಎರಡು ಕೈಲಿ ಹಚ್ಚೋದು ಆ ಶಂಕ ಬೇರೆ ಹೌದು ಹೌದ್ರಲ್ಲ ಈಗ ನೀವು ಹೊಡಿತೀವಿ ಈ ಶಂಕ ಬೇರೆ ಮತ್ ಈ ಶಂಕ ಯಾವ್ದ್ರಿ ಶಂಕ ಹೊಡೆದ್ರು ದೇವ್ರ ಸಿಕ್ಕಿಲ್ಲ ಅಂತ ಹೇಳ್ಯಾರ ಯಾಕಪ್ಪ ಅಂದ್ರೆ ಈಗ ದೇವರ ಪೂಜೆ ಮಾಡುವಂತ ಪೂಜಾರಿಗಳು ದಗದ ಮಾಡ್ತಾರ ಏನ್ ಮಾಡ್ತಾರ್ರಿ ದೇವರ ಗುಡಿಗೆ ಹೋಗಿ ಒಂದ ಕೊಡ ದೇವರ ಮ್ಯಾಲ ಸುರಿವಿ ಮೂರ್ತಿ ಮ್ಯಾಲ ಸುರಿವಿ ಸ್ವಚ್ಛಂಗಿ ಮೈ ತೊಳೆದ ತಂದಿರುವಂತ ಅರಿಬಿ ಹಾಕಿ ಊದಬತ್ತಿ ಹಚ್ಚಿ ಊದ ಹಾಕಿ ದೊಡ್ಡದೊಂದು ಧೂಪಾರ್ತಿ ತಗೊಂಡು ಅದ್ರೊಳಗ ಬೆಂಕಿ ಹಾಕಿ ಊದ ಹಚ್ಚಿ ಕೈಯ ಏನ್ ಮಾಡ್ತಾರ ತಮ್ಮ ನೋಡು ಎಡಗೈಯಾಗ ಏನ್ ಇರ್ತದ ಧೂಪಾರ್ತಿ ಇರ್ತೈತಿ ಬಲಗೈಯಾಗ ಗಂಟಿ ಇರ್ತೈತಿ ಆ ಧೂಪಾರ್ತಿ ಒಂದ್ ದಗದ ಮಾಡ್ತೈತಿ ಏನ್ ಮಾಡ್ತದ ಧೂಪಾರ್ತಿ ಅದ ಹುಡುಕಲಕ್ಕ ಚಾಲೂ ಮಾಡೈತಿ ಏನ್ ದೇವ್ರಿಗೆ ಹೌದು ದೇವ್ರಿಗೆ ಧೂಪಾರ್ತಿ ಹಿಂಗ ಹುಡುಕಲಕ್ ಹತ್ತೈತಿ ಇದು ಗಂಟಿ ಏನಂತದ ಇಲ್ಲ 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 ಯಾಕೆ ಹುಡುಕತಿ ಅವ ಇಲ್ಲ ಇಲ್ಲ ನೋಡ್ರಿ ಅದ್ರ ಉತ್ತರ ಅಲ್ಲಿ ಅದ ನೋಡ್ರಿ ಅವ ಇಲ್ಲ ಇಲ್ಲಿ ಹುಡುಕಬೇಡ ಅವ ಇಲ್ಲ ಇಲ್ಲಿ ಇಲ್ಲ ಯಾಕೆ ಹುಡುಕ್ತಿ ಅದನ್ನ ಧೂಪಾರ್ತಿ ತಗೊಂಡು ಹೊರಗೆ ಬರ್ತಾವ ಹೊರಗೆ ಬಂದು ಏನ್ ಮಾಡ್ತಾನ ಮ್ಯಾಲದಿಯೋ ಏನ ತೆಳಗದಿಯೋ ಇದು ಹಂಗ ಮತ್ತ ಇಲ್ಲ ಅನ್ಕೋತ ಬೆನ್ ಇರತೈತ್ರಿ ಅದು ಹಂಗೆ ಇಲ್ಲೇ ಇರ್ತದ ಇದು ಇಲ್ಲ ಅನ್ಕೋತ ಹಂಗ ಬೆನ್ ಹತ್ತಿರ್ತೈತಿ ಗೊಳಂಗ ಮ್ಯಾಲದಿಯೋ ಏನ ತೆಳಗದಿಯೋ ಏನ ಎಡಕ್ಕದಿಯೋ ಏನ ಬಲಕ್ಕದಿಯೋ ಎಲ್ಲಾ ಕಡೆ ಹುಡುಕ್ಯಾಡಿ ಬಂದ ಅವ ಸಿಟ್ಟಿಗೆ ತಂದ ದೇವ್ರ ಮುಂದೆ ಕುಕ್ಕರಿಸ್ತಾನ ಧೂಪಾರ್ತಿ ಎತ್ತಿ ಕುಕ್ಕರಿಸ್ತಾನ ಗಂಟಿನ ಒತ್ತಾನ ಅಲ್ಲೇ ಲಾಸ್ಟ್ ಶಂಕ ತಗೋತಾನ ಕೈಯಾಗ ತಗೊಂಡು ಏನ್ ಮಾಡ್ತಾನ ಒಟ್ಟ ಇಲ್ಲ ನಿಂತ ಶಂಕ ಹೊಡೆದ್ ಬಿಡ್ತಾನ ತೆಳಗ ಹುಡುಕಿದ್ರು ಇಲ್ಲ ಮ್ಯಾಲ ಹುಡುಕಿದ್ರು ಇಲ್ಲ ಅದಕ್ಕೆ ಕವಿ ಹೇಳತಾನೆ ಏನಂತ್ರಿ ನೀನು ಜನ್ಮ ಕೊಟ್ಟಿರು ತಾಯಿಗೆ ತಂಗಡ ರೊಟ್ಟಿ ತಿನಿಸಿ ಕಲ್ಲ ದೇವರಿಗೆ ತುಪ್ಪಿನ ಅಭಿಷೇಕ ಮಾಡಿದ್ರ ನಿನಗೆ ಹೆಂಗ ದೇವರ ಸಿಗುತ್ತಾನೋ ತಮ್ಮ ಜನ್ಮ ಕೊಟ್ಟಿರೋ ತಾಯಿಗೆ ತಂಗಡ ರೊಟ್ಟಿ ಖಾರ ತಿನಿಸಿ ಹೊರಗಿನ ದೇವರಿಗೆ ತುಪ್ಪಿನ ಅಭಿಷೇಕ ಮಾಡಿದ್ರ ದೇವರಲ್ಲ ಸಿಗುದಿಲ್ಲ ಜನ್ಮ ಕೊಟ್ಟಿರೋ ತಾಯಿಗೆ 3 ಹೊತ್ತ ಪಂಚಾಮೃತ ಅನ್ನ ಉಣಿಸಿ ಅಕ್ಕಿ ಅನು ತನ ಧನ ಮನದಿಂದ ಅಕ್ಕಿನ ಚಂದಂಗಿಡು ತೆತ್ತಿಸ್ಕೊಟ್ಟಿ ದೇವನ ದೇವತ್ಯಾರ ನಿನ್ನ ಮನಿ ಅಂಗಳ ಕಸ ಹುಡುಗತಾವ ತಿಟ್ಟ ಕೈ ಎತ್ತಿ ಹೇಳ್ತಾನೆ ಬೆಂಕಿ ಜಾಗನ ಯಾಕ ಯುದ್ಧ ದೇವ್ರೆಲ್ಲ ಅಲ್ಲೇ ಅಡಕಾಗ್ಯಾವ ಇದನ್ನ ಅದಕ್ಕೆ ಹುಡುಕತಿ ಹೊರಗಿನ ದೇವ್ರ ಅದಕ್ಕ ದೇವ್ರ ಭಗವಂತ ಬೇಡದವ್ರಿಗೆ ಬೇಕಾದ ಕೊಟ್ಟಾನ ಹೇಳ್ತಾರ್ರಿ ಅದಕ್ಕೆ ಕವಿಗಳು ಏನ್ ಹೇಳ್ತಾರ ನಾವೇ ದುಡಿಯೋದು ನಾವೇ ಊಟ ಮಾಡುವ ತಂಗಿ ತಮ್ಮ ನಿಮ್ಮ ದೇವರ ಪಾಲೇನೈತಿ ನಮ್ಮ ಸುಖ ದುಃಖ ನಾವೇ ನೋಡತೀವ ನಿಮ್ಮ ದೇವರಲ್ಲಿ ಮೋತಿ ಸುಂದರ ಕೋತಿ ಆಗ ನೀನೇ ದೇವರಂತ ಯಾರ ಅರಿತವರು ತಮ್ಮ ದೇವರನ್ನು ಮಾತು ಬ್ಯಾರೈತಿ ಈಗ ದೇವರಿತರ ದೇವೇನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತಿ ಉಣತೈತಿ ಇರ್ತೈತಿ ಹೇಳಿದವರಿಗೆ ಬೇಕಾದ ಕೊಟ್ಟಾನ ಪರಮಾತ್ಮ ಅಂತ ಹೇಳ್ತಾನೆ ಅನ್ನ ಹಾಕಿ ಸಾಕಿ ಸಲುವಂತ ಪರಮಾತ್ಮ ನೀವು ಬರೇ ಬೇಡ್ಕೋರಿ ನೀವು ಬೇಡ್ಕೊಂಡ್ರಿ ಅಂದ್ರೆ ನೀವು ಬೇಕಾದ ಕೊಡ್ತಾನ ಬೇಡ್ಕೊಂಡವ್ರಿಗೆಲ್ಲ ಬೇಕಾದ ಕೊಡ್ತಿದ್ದಂದ್ರ ಪರಮಾತ್ಮ ಇಲ್ಲಿ ಬಂದ ತಮ್ಮ ಏನಾಯ್ತ್ರಿ ಯಾವ ಪಾಮಲದಿನ್ನಿ ಗ್ರಾಮಕ್ಕೆ ಬಂದ ಇಲ್ಲಿ ಕ್ರಾಸ್ದಾಗ ನಿಂತ ಕೈಯಾಗ ಡಪ್ ಹಿಡ್ಕೊಂಡು ಕೆಟ್ಟ ವಾರತ್ ಗಾಳಿಯಾಗ ವರ ಒದರಿ ರೊಕ್ಕ ಒಯ್ದೇನು ಕೊಳೆಂ ಬಿದ್ದಿತ್ತು ಮಕ್ತುಮ ಕಾಕ ಗಂಡ ಹಾಡವ್ರ ಅಲ್ಲೇ ಮನ್ಯಾಗ ಆಡ ಉದಕಡಿ ಹಚ್ಚಿ ಕಿಡಿಕೆಯಿಂದ ಹಾಸಿ ಓಂ ನಮ ಶಿವಾಯ ಅನ್ಬೇಕು ಒಂದ್ 50 ಲಕ್ಷದ ಚೆಕ್ ಹೋಗಿತಾನ ನನ್ನ ಪರಮಾತ್ಮ ಒಳಗೆ ನೋಡ್ತಿದ್ದ ಅಲ್ಲೇನು ಹೋಗಿತ್ತಾನು ಒಯ್ಲಾರ್ಗ ಇಲ್ಲಿಗೆ ಬಂದ ಬೇಡಿದವ್ರಿಗೆ ಬೇಕಾದ ಕೊಡು ತಾಕತ್ತು ನಿನ್ನಲ್ಲಿ ತಂದ್ರ ದುಡಿಲಾಕ ಬರೋದು ಕೊಳಮಿನ ಬಿದ್ದಿದ್ದಿಲ್ಲ ಕಾಯಕವೇ ಕೈಲಾಸ ನಿಮ್ಮ ಬಸವಣ್ಣಪ್ಪನ ಹೇಳ್ಯಾನ ಕಾಯಕವೇ ಕೈಲಾಸ ಯಥಾ ಭಕ್ತಿ ತಥಾ ದೇವ ಹೆಂಗ ದುಡುಕಿ ಹಂಗ ಪಗಾರ ನೀ ಛತ್ಯಾನ ಕೈಯಾಗ ಡಪ್ ಹಿಡ್ಕೊಂಡ 4 ಮಂದಿ ಒಳಗ ನೀ ಚಂದಂಗೆ ಹಾಡಿಕೆ ಮಾಡಿದೆ ಅಂದ್ರ
ಇಲ್ಲಿ ಚತ್ಯಾನ ಹಾಡಿದೀವಿ ಅಂದ್ರ ಸಂಜೆ ಮಾಡಿ ನಮ್ ಪಗಾರ ಕೊಡ್ರತಿ ಕೇಳಾಕ ನಾವು ನೀವು ಮಾಲಕರ ಹೌದು ಪಂಚರಿ ಕೇಳಕ್ ದಾರಿ ಅದ ಹಾ? ಹೌದು ಯಾಕ ದುಡಿಕಾಗಿರ್ತತಿ ಪಗಾರ ಕೇಳ್ತೀವಿ ಇಲ್ಲಿ ಆಗ್ಯಾದ ದುಡುಕಿ ಮತ್ತೆ ಇಲ್ಲಿದ ಬಿಟ್ಟು ಹಾ ಇನ್ನ 4 ಕಿಲೋಮೀಟರ್ ಮ್ಯಾಗ ಇಲ್ಲಿ ಘಟಪ್ರಭಾ ಐತಿ ಅಲ್ಲಿ ಇಲ್ಲಿ ಹಾಡಿಕೆ ಮಾಡಿ ಅಲ್ಲಿ ರೊಕ್ಕ ಕೇಳ್ರ ಕೊಡ್ತಾರನ್ರಿ ರೊಕ್ಕ ಬೆನ್ನಾಗಿ ಎರಡು ಕಾಲ್ ಬರ್ತಾವ ಎಷ್ಟ್ರ ಹಂಗೆ ಅವ ರೊಕ್ಕ ಅವು ಬೇರೆ ಹಾ ಇಲ್ಲಿ ಕುಡು ರೊಕ್ಕ ಬೇರೆ ಅಲ್ಲಿ ಕುಡು ರೊಕ್ಕ ಬೇರೆ ಅಲ್ಲಿ ಹಂಗ್ರಿ ಹಂಗ ನಾವ ದುಡದ ಬಳಕ ನಮ್ಮ ಮನಿ ಒಲಿ ಹೊತ್ತಿದ್ವು ಅಂದ್ರ ಹೌದು ನಿನ್ನ ದೇವರ ಪಾಲ ಇದ್ರಾಗ ಏನೈತಿ ಇಲ್ಲ ಇಲ್ಲ ಏನೂ ಇಲ್ಲ ಹೊಲದಾಗ ಒಟ್ಟ ಏನೋ ಬಿತ್ತ ಬೇಡಪ್ಪ ಬೆಳಿ ಬರ್ತೈತಿ ನೋಡು ನಾನು ಹಂಗೆ ಹಂಗ ಹಂಗೆ ಹಂಗ್ರಿ ಹೊಲಕ್ಕ ಹೋಗಬೇಕು ಭೂಮಿ ತಾಗಿ ಶರಣ ಆಗಬೇಕು ಕಾಲ ಬಿದ್ದ ಬೀಜ ಬಿತ್ತಬೇಕು ಬೆಳಿ ಮಾಡಬೇಕು ರಾಶಿ ಮಾಡಬೇಕು ಬೀಜ ಬಿತ್ತಬೇಕು ಬೆಳಿ ದೊಡ್ಡದ ಮಾಡ್ಬೇಕು ಮೊದಲು ನೀರ್ ಹಾಸ್ಬೇಕು ಬೆಳಿ ದೊಡ್ಡದಾಗ್ಬೇಕು ಗೊಬ್ಬರ ಒಗಿಬೇಕು ದೊಡ್ಡದಾಗಿ ಬಿರುಸಾಗಿ ನಿತ್ತಪ್ಪ ಅಂತಂದ್ರ ತೆನಿ ತೆನಿ ತಕ್ಕೋಬೇಕು ರಾಶಿ ಮಾಡ್ಕೋಬೇಕು ನಿನ್ನ ಪಾಲ್ದ ಎಟ್ಟೈತಿ ನೀ ಉಣಬೇಕು ಆ ಮಂದಿ ಪಾಲದ ಎಟ್ಟೈತಿ ಅವ್ರಿಗೆ ಕೊಡ್ಬೇಕು ನೀನ ದುಡದೈತಿ ಅಂದ್ರೂ ನಿನ್ನ ಪಾಲದ ಮತ್ತವ್ರು ಒಯ್ತಾರ ನೀ ಏನು ಅವಂಗ ದುಡಿಲಾರ್ದ ಅವ ನಿನ ಕೊಡಂದ್ರ ಎಲ್ಲಿದ ಕೊಡ್ತಾನ ಕುಡುತಾಕತ್ ಅವಂದ ಅಲ್ಲ ತಮ್ಮ ಬೇಡುದಗದ ಅಟ್ಟನಿಂದ ಕುಡುದಗದ ನಂದ ಶಿವಪುರಾಣ ಓದಿ ನೋಡು ಶಿವಪುರಾಣದೊಳಗೆ ಸ್ಪಷ್ಟ ಬರೆದಿಟ್ಟಾರು ನಿಮ್ಮ ಪರಮಾತ್ಮ ಬೇಡದವ್ರಿಗೆ ಬೇಕಾದ ಕೊಡ್ತಾನ ಅಂದಿಲ್ಲ ಅದೇ ಪರಮಾತ್ಮ ಕೈ ಒಳಗ ಕಪಾಲಿ ಹಿಡ್ಕೊಂಡ್ ನಮ್ಮ ಅನ್ನಪೂರ್ಣನ ಮನಿ ಅಂಗಳಾಗ ನಿತ್ತಾನ ಭಿಕ್ಷಾಂಗಿ ಹೇತಿ ನೀ ಅನ್ನ ನೀಡ್ತಿ ಎಲ್ಲಾರ್ಗಿ ಹೌದು ಹಸದ ಕುತ್ತವ್ರಿಗೆ ಅನ್ನ ನೀಡಾವ್ ನೀ ನಿಮ್ಮ ಅಪ್ಪ ಹಸದ ಕುತ್ತದಾಗ ನಾವ್ ಅನ್ನ ನೀಡಿವಂದ್ರೆ ಜಗತ್ತಿನೊಳಗ ನಾವು ದೊಡ್ಡವ್ರ ಸುಮ್ಮನಿ ನನ್ನ ಬಗಲ್ ಬಚ್ಚ ಚೋಟಾ ಬಚ್ಚ ನನ್ನ ಬಚ್ಚ ಅಂದಂಗ ನೀ ಸುಮ್ಮ ನನ್ನ ಕೈಯಾಗಿನ ಕೂಸ ಆಡ್ದಂಗ ಆಡ್ತಿರ್ಬೇಕು ಮಾತಾಡ್ದಂಗ ಮಾತಾಡ್ತಿರ್ಬೇಕು ಹಂಗ ಅಂತಾವ ಕೈಯಾಗ ಕಪಾಲಿ ಹಿಡ್ಕೊಂಡ್ ನಿತ್ತಾನದ್ರ ತಮ್ಮ ನೀ ಯಾವ ಗಿಡ ತಪ್ಪಲು ಯಪ್ಪ ಆಗುದಿಲ್ಲ ದೊಡ್ಡ ಮಗ್ಲಕ್ಕ ಬರಂಗಿಲ್ಲ ಸಾಧ್ಯವಿಲ್ಲ ಈಗ ಭೂಮಿ ತಲೆ ಮ್ಯಾಗ ಒಬ್ಬ ಜಂಗಮ ಬರ್ಲಿ ಭಿಕ್ಷುಕ ಬರ್ಲಿ ಬಂದಾವೇನಂತಾನು ಯವ್ವ ಒಂತು ತನ್ನ ನೀಡ್ರಿ ತಾಯಿ ನೀಡಂತಾನ ಯವ್ವ ಒಂತು ತನ್ನ ನೀಡ್ರತಾನ ಮೀನ್ ಯಪ್ಪ ನೀಡ್ರಿ ಅನ್ನಂಗಿಲ್ಲ ಯಪ್ಪ ಅಂದ್ರ ಜೋಳಿಗೆ ಗಪ್ಪ ಜೋಳಿಗೆ ಬರಿ ಆಗ ಖಾಲಿ ಜಾಡ್ಸ್ಕೊತ ಹೋಗ್ಬೇಕಾಕದ ಖುಲ್ಲಾ ಜಾಂದೆ ಗಾಡಿ ಅಂದಂಗ ಹಂಗ ಅವ್ವ ಅನ್ನು ಬಾಯ್ ತುಮ್ಮ ಅನ್ನ ಉಣ್ಣು ಅದಕ್ಕ ಪರಮಾತ್ಮ ಬೇಡದವ್ರಿಗೆ ಬೇಕಾದ ಕೊಡ್ತಾನಂದಿ ಕುಡು ತಾಕತ್ತ ನಿಂದಲ್ಲ ಕುಡು ತಾಕತ್ತ ನಿಂದಲ್ಲ ಕುಡು ತಗದ ಹಾಕಿದ ಆಕಿ ಕೊಟ್ಟಾಳ ನಂಡ್ಲೆ ನೀ ಮಾಪಿನತನ ಅಲ್ಲೇ ನಿತ್ತಾನ ಬೇಡ ಆಕಿ ಅನ್ನ ಬೇಡ್ಕೊತ ನಿತ್ತಾನಿಪ್ಪ ಅದಕ್ಕ ಅವರು ಶಾನೆ ಬಾಳದಾರಿ ಈಗ ಬೇರೆ ಹೇಳತ್ತೇರಿ ಕೃಷ್ಣ ಪರಮಾತ್ಮ 16,000 ಗೋಪಿಕಾ ಸ್ತ್ರೀಯರಿಗೆಲ್ಲ ಅವ್ ಒಬ್ಬನ ಮಾಲಕ್ ಅಂತೇಳಿ ಅಂದ್ ಬಿಟ್ಟಿದ್ದಂದ್ರ ಅಟ್ಟ ವಿಷಯ ಮುಗಿದಿತ್ತದ ಮತ್ತೊಂದ್ ಮಾತಂದ್ರ ಅವ್ರ ನಮ್ಮ ಅಪ್ಪ ಹಿಂಡ ಕುರಿಯಾಗ ಒಂದ ಗಂಡ ಟಗರಿದ್ದಂಗ ಸುಮ್ಮೊಂದ್ ಮಾತ್ ಕೇಳ್ತೀನಿ ನಿನಗ ಅದು ಟಗರಿಗೆ ಮನುಷ್ಯರಿಗೆ ಹೋಲಿಸ್ಲಕ್ ಹೋಗಬೇಡ ಅವ ಪಶು ಪಕ್ಷಿಗಳು ಬರ್ತಾವ ಇವ್ರ ಮಾನವರದೊಳಗ ಜಮಾದಾರಿ ಇವ್ರ ಇವ್ರಿಗೆ ಅದಕ್ಕ ಹೋಲಿಸ್ಬೇಡ ನಿಮ್ಮಪ್ಪ ಏನ ಟಗರಿಗೆ ಹುಟ್ಟ್ಯಾನ ನಾವು ಕೃಷ್ಣ ಪರಮಾತ್ಮ ನಾವ್ ಕೇಳೋದ್ ಹಿಂಗಾಗ್ತೈತಿ ನೋಡ ನೀ ಏನಂದಿ ಹಿಂಡ ಕುರಿಯಾಗ ನಮ್ಮ ಅಪ್ಪ ಒಂದ್ ಟಗರ್ ಇದ್ದಂಗ ಅಂದಿ ನಾವೊಂದ ಮಾತತ್ತ ನೀನು ಸುಮ್ ಸೂಕ್ಷ್ಮಿ ಹಿಂಡ ಕುರಿ ಅದ ಒಪ್ಪಗೋಳ್ನು ನಿಮ್ಮ ಅಪ್ಪ ಒಬ್ನ ಎಲ್ಲದಕ್ಕೂ ಒಬ್ನ ಕಂಟ್ರೋಲ್ ಮಾಡ್ತಾನಂತ ಹೇಳಿದಿ ಏನೋ ಸುಮ್ಮ ಒಂದ್ ಮಾತು ಹೇಳಿ ಝಳಕ ಕೊಡ್ತ ನಿನಗ ಹಿಂಡ ಕುರಿಗೆ 16,000 ಕುರಿಗೆಲ್ಲ ನಮ್ಮ ಅಪ್ಪ ಒಬ್ಬನ ಸಪ್ಲೈ ಮಾಡ್ತಾನ ನಮ್ಮ ಅಪ್ಪ ಒಬ್ಬ ಸಂಭಾಳಿಸ್ತಾನ ಸುಮ್ಮ ಅವೆಲ್ಲ ಕುರಿಗಳ ಗಪ್ ಅದಾವು ನಿಮ್ಮದ ಅಪ್ಪನ ಟಗರ ಗಪ್ ಉಳ್ದೈತಿ ಆ 16,000 ಕುರಿಗಳೆಲ್ಲ ಒಮ್ಮೆ ಅದ ಡ್ಯೂಟಿಗೆ ನಿಂತಿದ್ವು ಅಂದ್ರೆ ಸುನ್ನಾಳ ಕಡೆ ಮಾರಿ ಮಾಡಿ ನಿಂತು ಹೊಯ್ಕೋಬೇಕತ್ತಿದ್ದೇನ ಏನ್ ಮಾಡ್ತಿದ್ದೀನಿ ಟಗರ ಸಪ್ಲೈ ಆಗೋದು ಬಿಡು ಬರೇ ನೀನು ವರ್ಷಾಡ್ಯಾಕ ಕೊಲ್ತಿದ್ವು ಏನ್ ಮಾಡಂಗದ ಡ್ಯೂಟಿ ಬೇಡ ಡ್ಯೂಟಿ ಆಗೋಕಿತ್ತ ಮೊದಲು ನೀನು ವರ್ಷಾಡ್ಯಾಕ ಗೋಟ್ ಕುಣಿಸ್ತಿದ್ವು ಅವು ಫುಲ್ಲಾಗಿ ಹೋಗ್ತಿದ್ದೀನಿ ಅವು ಒಮ್ಮೆ ಎದ್ದು ಎಲ್ಲ ಒಮ್ಮೆ ಬಂದಿತ್ತು ಅಂದ್ರ ಸಾಧ್ಯವಿಲ್ಲ ನೀ ಹೆಂಗ ತಡಿತಿದ್ದೆ ಅದ್ರ ಕೈಯಾಗ ಆಗುದಿಲ್ಲ ನೀಗುದಿಲ್ಲ ಅದನ್ನ ಭೂಮಿ ತಾಯಿ ಹೋಲಿಸ್ಯಾರ ಆಕೆಗೆ ನಿಂದ ಮಾಡ್ಲಕ್ ಹೋಗಬೇಡ ಆಗುದಿಲ್ಲ ನಿಂದ ಮಾಡಿದಿ ಕೃಷ್ಣನ ಮಗ ಸಾಂಬನಗತ್ಲೆ ಒಣಕೆ ಹಾಕಿದಂಗ ಕಂದ ಹಾಕಿದೆ